ಡಿಕೆಶಿ ಬಳಿ ಕಾಂಗ್ರೆಸ್ ನಾಯಕರ ಸೀಡಿನೂ ಇದೆ. ಆ ಕಾರಣಕ್ಕೆ ಡಿಕೆಶಿ ವಿರುದ್ಧ ಯಾರೂ ಮಾತನಾಡ್ತಿಲ್ಲ. ಹೀಗಂತ ಕಾಂಗ್ರೆಸ್ ವಿರುದ್ಧವೂ ಕೂಡ ಸಾಹುಕಾರ್ ಬಾಂಬ್ ಸಿಡಿಸಿದ. ನೀವು ಊಹಿಸಲು ಸಾಧ್ಯವಾಗದವರ ಸೀಡಿ ಇದೆ. ಆ ಹುಡುಗಿಗೆ ಸಂಬಂಧಪಟ್ಟಂತಹ 12 ಸೀಡಿ ಡಿಕೆಶಿ ಬಳಿ ಇದೆ. ಒಂದು ಸೀಡಿ ರಿಲೀಸ್ ಮಾಡಿದ್ದಾರೆ, 11 ಸೀಡಿ ಅವರ ಬಳಿ ಇದೆ. ಕಾಂಗ್ರೆಸ್ ನಾಯಕರ ಸೀಡಿನೂ ಇದೆ. ಅದೇ ಕಾರಣಕ್ಕೆ ಅವರು ಯಾರೂ ಮಾತನಾಡ್ತಿಲ್ಲ ಅಂತ ಸಾಹುಕಾರ್ ಮತ್ತೊಂದು ಬಾಂಬ್ ಸಿಡಿಸಿದ. ನಂಬದಂತ ಮಂದಿದ್ದಾರೆ ಕಾಂಗ್ರೆಸ್ ನಾಯಕರು, ಅದರಲ್ಲಿ ಕಾಂಗ್ರೆಸ್ ಮೇನ್ ನಾಯಕರು ಇದಾರೆ ಅದರಲ್ಲಿ. ಅದಕ್ಕೆ ಅವನ ವಿರುದ್ಧ ಯಾರು ಮಾತಾಡೋದಿಲ್ಲ. ಹಾಂ, 17 ಅಲ್ಲ ಪಾಪ, ಇವರಲ್ಲ 100 ಸಿಡಿ ಅವತ್ತು ರೇಡ್ ಆಗಿತ್ತಲ್ಲ, ದೇವನಹಳ್ಳಿಯಲ್ಲಿ ರೇಡ್ ಆಗಿತ್ತಲ್ಲ, 92-110 ಸಿಡಿ ಜಪ್ತಾಗಿದೆ ಅವತ್ತು. ಅದರಲ್ಲಿ ನೀವು ನಂಬದಂಥ ಜನ ಅದಾರ ಅದರಲ್ಲಿ ಸಿಡಿಯಲ್ಲಿ. ಅದು ದೇವನಹಳ್ಳಿ ಅಲ್ಲಿ ನರೇಶ್ ಅವರಿಬ್ಬರದ ಹುಡುಗರದ್ರ ಹೆಸರು ಶ್ರವಣ ಮನೆಯಲ್ಲಿ ಶರವಣ ದೇವನಹಳ್ಳಿ ಮಾತಾಡಾಗಿದೆ. ನಾನು ಸದ ಮುಂದಿನ ಚುನಾವಣೆಗೆ ನನ್ನ ಕೊನೆಯ ಚುನಾವಣೆ, ನನ್ನ ರಾಜಕೀಯ ಮುಗಿಯೋ ಮುನ್ನ ಡಿಕೆಶಿ ರಾಜಕಾರಣ ಅಂತ್ಯ, ಡಿಕೆಶಿ ರಾಜಕಾರಣವನ್ನ ಮುಗಿಸ್ತೇನೆ ಅಂತ ರಮೇಶ್ ಜಾರಕಿಹೊಳಿ ನೇರ ಸವಾಲು ಹಾಕಿದ. ನನ್ನಲ್ಲಿರುವ ದಾಖಲೆಯನ್ನ ಸಿಬಿಐಗೆ ಕೊಟ್ರೆ ಮುಗಿಯುತ್ತೆ. ಡಿಕೆಶಿ ವಿರುದ್ಧ ಹೀಗಂತ ಮತ್ತೆ ತೊಡೆತಟ್ಟಿದ್ದಾರೆ ಸಾಹುಕಾರ್. ಈ ಹೊಲಸು ರಾಜಕಾರಣ ಸಾಕಾಗಿದೆ ಅಂದ್ರು ರಮೇಶ್ ಜಾರಕಿಹೊಳಿ. ಶಿವಕುಮಾರ್ ನೇತೃತ್ವದಲ್ಲಿ ಕಾಂಗ್ರೆಸ್ನ ಮಹಿಳಾ ಪದಾಧಿಕಾರಿ ಮನೆಯಲ್ಲಿದ್ದಾಳೆ ಬೆಂಗಳೂರಲ್ಲಿ. ಬೆಂಗಳೂರಲ್ಲ ಈಗ ಫಸ್ಟ್ ಹುಡುಗಿ ಅರೆಸ್ಟ್ ಮಾಡಿ ಎಲ್ಲ ಗೊತ್ತಾಗ್ತದೆ ನೋಡ. ನೀ ಶಿವಕುಮಾರ್ ಕೇಳಬೇಕು, ಹೌದು ಇದು ಮುಂದಿನ ಚುನಾವಣೆ ಕೊನೆ ಚುನಾವಣೆ ಅಂತ. ಮುಂದಿನ ಚುನಾವಣೆ ಕೊನೆ ಚುನಾವಣೆ ಇಲ್ಲ ಸಾಕು. ಇಂಥ ಥರ್ಡ್ಕಾಸ್ ರಾಜಕಾರಣ, ಇಂಥ ಥರ್ಡ್ಕಾಸ್ ರಾಜಕಾರಣ ಅಪೋಸಿಷನ್ ಡಿ ಕೆ ಶಿವಕುಮಾರ್ ಇದ್ದಾಗ ನಾವು ರಾಜಕಾರಣ ಮಾಡಬಾರ್ದು. ಇಲ್ಲ ಐದು ಮುಗಿಸ್ತಾನ, ಐದು ಮುಗಿಸ್ತಾನ ಅವನು ಈ ಸಿಡಿಕೆ ಒಳಗೆ ಹಾಕಿಸ್ತಾನಲ್ಲ. ಸಿಡಿಕೆ ಅರೆಸ್ಟ್ ಆದಂದ್ರೆ ಅವನಂತ ವ್ಯಕ್ತಿ ಏನಿರುತ್ತೆ, 10,000 ಕೋಟಿದು ಉಪಯೋಗ ಇಲ್ಲ. ಅಲ್ಲ ನಾವು ಆವಾಗ ಒತ್ತಾಯ ಮಾಡಿಲ್ಲ, ಈ ಒತ್ತಾಯ ನೋಡಿ, ಈಗ ಇನ್ನೂ ಕೇಸ್ ಸ್ಟಾರ್ಟ್ ಆಗಿಲ್ಲ ನೋಡ್ರಿ. ಸಿಡಿ ಕೇಸಲ್ಲಿ ಡಿ ಕೆ ಶಿವಕುಮಾರ್ ಅರೆಸ್ಟ್ ಆದ್ರೆ ಅವ್ನು 1,000 ಕೋಟಿದು ಏನು ಮಾಡೋದು? ಸಿಡಿ ಕೇಸ್ ಅರೆಸ್ಟ್ ಆದಂದ್ರೆ ಅವ್ನ ವ್ಯಕ್ತಿತ್ವ ಹಾಳತ್ತ, ಅವ್ನು ರಾಜಕೀಯ ನಿವೃತ್ತ ಆಗಬೇಕು. ಇನ್ನು ಬಿಟ್ಟಿದ್ರೆ ಏನು ಮಾಡ್ಬೋದಲ್ಲ. ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಕಾಂಗ್ರೆಸ್ನ ಮಹಿಳಾ ಪದಾಧಿಕಾರಿ ಮನೆಯಲ್ಲಿದ್ದಾಳೆ ಬೆಂಗಳೂರಲ್ಲಿ. ಬೆಂಗಳೂರಲ್ಲ ಈಗ ಫಸ್ಟ್ ಹುಡುಗಿ ಅರೆಸ್ಟ್ ಮಾಡಿ ಎಲ್ಲ ಗೊತ್ತಾಗ್ತದೆ ನೋಡ. ನೀ ಶಿವಕುಮಾರ್ ಕೇಳಬೇಕು, ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.